ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ನನ್ನ ಪಾಸಿಟಿವ್ ಎನರ್ಜಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನು ಅಂತಂದರೆ, ಶ್ರೀರಾಮ ಅಂತ ಎಲ್ಲರೂ ಬರಿತೀವಿ. ಶ್ರೀರಾಮ ಅಂತ ಬರಿತಾ ಬರಿತಾ ಹೋದಂಗೆ ರಾಮನೇ ಬಂದು ನಮ್ಮ ಕಷ್ಟಗಳಿಗೆ ಪರಿಹಾರ ಕೊಡ್ತಾನೆ, ಅದರಿಂದ ನಮಗೆ ಜಯ ಸಿಗುತ್ತೆ. ಮತ್ತು ಇನ್ನೊಂದು, ಶ್ರೀರಾಮ ಅಂತ ಬರೆಯೋಕ್ಕಿಂತ ಶ್ರೀರಾಮನ ಜೊತೆಗೆ ಇನ್ನೊಂದು ಒಂದು ಪುಟ್ಟ ಪದವನ್ನು ಸೇರಿಸ್ಕೊಳ್ಳೋಣ. ಅದೇನು ಅಂತ ಮುಂದಿನ ಕಥಾಭಾಗದಲ್ಲಿ ನಾನು ತಿಳಿಸ್ತೀನಿ. ಇನ್ನೊಂದು, ಹನುಮಂತನಿಗೆ ಯಾಕೆ ವೀಳ್ಯದೆಲೆ ಹಾರ ತುಂಬ ಶ್ರೇಷ್ಠ ಮತ್ತು ಅವನಿಗೆ ತುಂಬ ಇಷ್ಟ. ವೀಳ್ಯದೆಲೆ ಹಾರನ ಅವನಿಗೆ ಅರ್ಪಿಸಿದ್ರೆ ನಮ್ಮ ಎಲ್ಲ ಕೆಲಸಗಳಲ್ಲೂ ಜಯ ಸಿಗುತ್ತೆ, ಅದು ಏನಕ್ಕೆ ಅಂತ ನಾವು ಈ ಕಥಾ ರೂಪದಲ್ಲಿ ತಿಳ್ಕೊಳ್ಳೋಣ, ಬನ್ನಿ. ರಾಮಾಯಣದಲ್ಲಿ ರಾಮ ವನವಾಸಕ್ಕೆ ಹೊರಟು ನಿಂತಾಗ ಲಕ್ಷ್ಮಣನು ಸೀತೆನು ಮೂರು ಜನನು ಒಟ್ಟಿಗೆ ಹೊರಡ್ತಾರೆ. ಅವರು ವನವಾಸದಲ್ಲಿರಬೇಕಾದ್ರೆ ಲಕ್ಷ್ಮಣನ ಸ್ವಲ್ಪನಾಗಿ ನೋಡ್ತಾಳೆ. ಆವಾಗ ಅವಳು ನನ್ನ ಮದುವೆ ಆಗುವಂಥ ಬೇಡಿಕೆ ನೀಡ್ತಾಳೆ. ಆಗ ಅದಕ್ಕೆ ಅವನು ತುಂಬ ಕೋಪಿಷ್ಟ ಅವನು ಮೊದಲೇ. ಆವಾಗ ಅವನೇನು ಮಾಡ್ತಾನೆ, ಅವನು ಎಷ್ಟು ಹೇಳಿದ್ರೂ ಅವಳು ಒಪ್ಕೊಳ್ಳಲ್ಲ, ನನಗೆ ಮದುವೆ ಆಗಿದೆ ಅಂದರೆ ಅವಳು ಬಿಡಲ್ಲ. ಅದಕ್ಕೆ ಅವಳು ಮಾತು ಕೇಳಿದ್ರೆ ಇವಾಗ ಅವನು ಕೋಪಕ್ಕೆ ಏನು ಮಾಡ್ತಾನೆ, ಅವಳು ಮೂಗು ಮತ್ತು ಕೂದಲನ್ನು ಕತ್ತರಿಸಿ ಕಳಿಸ್ಬಿಡ್ತಾನೆ. ಆಗ ಅವಳು ರಾವಣನ ಹತ್ರ ಹೋಗಿ ಏನು ಹೇಳ್ತಾಳೆ, ಈ ಥರ ವನವಾಸಕ್ಕೆ ಬಂದಿರತಕ್ಕಂಥವ್ರು ನನ್ನ ಈ ಥರ ಅವಮಾನ ಮಾಡಿದ್ರು, ನೀನು ಅದಕ್ಕೆ ನೀನು ಏನು ಹೇಳ್ತಾರೆ ಅವ್ರಿಗೊಂದು ತಕ್ಕ ಪಾಠ ಕಲಿಸ್ಬೇಕು, ಇನ್ನು ಸೇಡು ತೀರಿಸ್ಕೋಬೇಕು ಅಂತ ಹೇಳಿದಾಗ ರಾವಣ ಬಂದು ಸೀತೆನ ಅಪಹರಿಸ್ಕೊಂಡು ಹೋಗ್ಬಿಡ್ತಾನೆ. ಆಮೇಲಿಂದ ಏನಾಗುತ್ತೆ, ರಾಮ ಸೀತೆನ ಹುಡುಕ್ತಾ ಹೋದಂಗೆ ಬಾಲಿ ಸುಗ್ರೀವನ ಪರಿಚಯ ಕೂಡ ಆಗುತ್ತೆ, ಮತ್ತು ಹನುಮಂತನೂ ಸಿಗ್ತಾನೆ, ತುಂಬ ಮುಖ್ಯವಾದ ವಿಷಯ. ಆಮೇಲೆ ಅವನಿಗೆ ವಾನರ ಸೈನ್ಯ ಕೂಡ ಸಿಗುತ್ತೆ. ಆಮೇಲೆ ಇನ್ನು ಸಮುದ್ರ ಅವ್ರಿಗೆ ಗೊತ್ತಿರಲ್ಲ, ರಾವಣ ಎತ್ಕೊಂಡು ಹೋಗಿದ್ದಾನೆ ಯಾರು ಎತ್ಕೊಂಡು ಹೋಗಿದ್ದಂತ ಗೊತ್ತಿರಲ್ಲ. ಹಾಗೆ ಮುಂದೆ ಬರಬೇಕಾದ್ರೆ ಜಟಾಯು ಸಿಗ್ತಾನೆ. ಜಟಾಯು ಹೇಳ್ತಾನೆ ಸೀತೆನ ರಾವಣನ ಎತ್ಕೊಂಡು ಹೋಗಿರೋದು, ಈ ಮಾರ್ಗವಾಗಿ ಅವನು ಆ ಕಡೆ ಹೋದ ಅಂದಾಗ ಅಲ್ಲಿ ಇನ್ನೇನು ಇರಲಿಲ್ಲ, ಲಂಕೆ ಮಾತ್ರ ಇತ್ತು. ಆಗ ಅವರು ಗೆಸ್ ಮಾಡ್ತಾರೆ ರಾವಣನ ಎತ್ಕೊಂಡು ಹೋಗಿರೋದು ಅಂತ. ಈಗ ಸಮುದ್ರ ತುಂಬ ದೂರ ಇರೋದ್ರಿಂದ ಲಂಕೆ ತುಂಬ ದೂರ ಇತ್ತು, ಸಮುದ್ರ ತುಂಬ ದೊಡ್ಡದು. ಈಗ ಅದನ್ನು ಅವ್ರು ದಾಟಬೇಕಲ್ವಾ, ಈಗ ಒಬ್ಬರ ಮೇಲೆ ಯುದ್ಧಕ್ಕೆ ಹೋಗ್ಬೇಕು ಅಂತಂದರೆ ಅವನಿಗೇನು ಕೆಪಾಸಿಟಿ ಇದೆ, ಅವನಿಗೆ ಏನೇನು ಶಕ್ತಿ ಇದೆ ಅಂತ ಅವ್ರು ತಿಳ್ಕೊಬೇಕಲ್ವಾ. ಅದಕ್ಕೋಸ್ಕರ ಏನು ಮಾಡ್ತಾನೆ, ಸಮುದ್ರನ ದಾಟಿ ಲಂಕೆ ಹೇಗಿದೆ ಅಂತ ನೋಡ್ಕೊಬರ್ಬೇಕಲ್ಲ. ಅದ್ರ ಬಗ್ಗೆ ಅವರು ಯೋಚನೆ ಮಾಡ್ತಾ ಕೂತಿರ್ಬೇಕಾರೆ ಜಂಬವ ಅಂತ ಹೇಳ್ತಾರೆ, ನನಗೆ ವಯಸ್ಸಾಗ್ಬಿಟ್ಟಿದೆ, ನಾನು ಒಂದು ಸೈಡ್ ಮಾತ್ರ ಹಾರ್ತೀನಿ, ಆ ಕಡೆಯಿಂದ ನಾನು ಬರೋಕ್ಕೆ ಶಕ್ತಿ ಇಲ್ಲ ನನಗೆ ಅಂತ ಹೇಳ್ತಾನೆ. ಆಗ ಹನುಮಂತನಿಗೆ ತುಂಬಾ ಶಕ್ತಿ ಇತ್ತು, ಅವನು ಮಹಾಸಿದ್ಧಿನ ಪಡ್ತಿರ್ತಕ್ಕಂತಹ ವೀರ. ಆದರೆ ಅವನಿಗೆ ಒಂದು ಋಷಿಯಿಂದ ಅವನಿಗೆ ತನಗೇನು ಶಕ್ತಿ ಇದೆ ಅಂತಲೇ ಅವನಿಗೆ ಗೊತ್ತಿರಲ್ಲ. ಆಮೇಲೆ ಎಲ್ಲರೂ ಜ್ಞಾಪಿಸಿದಾಗ ಅವನೇನು ಮಾಡ್ತಾನೆ, ತನ್ನ ಆಕಾರನ ದೊಡ್ಡದು ಮಾಡ್ಕೊಳ್ತಾನೆ. ಅಂದರೆ ಸಿದ್ಧಿ ಅಂದರೆ 64 ವಿದ್ಯೆಗಳಲ್ಲೂ ಅವನು ಪರಿಣಿತ. ಅವನ ಆಕಾರನ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಮಾಡ್ಕೋಬೋದು, ಮಾಯ ಆಗ್ಬೋದು, ಎಲ್ಲ ಮಾಡ್ಬೋದು. ಆಗ ಅವನೇನು ಮಾಡ್ತಾನೆ, ಸಮುದ್ರನ ದಾಟಿ ಲಂಕೆಗೆ ಬರ್ತಾನೆ. ಲಂಕೆನಲ್ಲಿ ಎಲ್ಲ ನೋಡಿಕೊಂಡು ಸೀತೆ ಎಲ್ಲೂ ಸಿಗಲ್ಲ. ಆಗ ಅವನೇನು ಮಾಡ್ತಾನೆ, ಹೊಟ್ಟೆ ಹಸಿದಿರುತ್ತಲ್ಲ, ಸರಿ ಇಲ್ಲೇ ಒಂದು ಕಾಡು ಥರ ಇದೆ, ಅಲ್ಲಿ ಹೋಗಿ ಏನಾರು ಹಣ್ಣು ಹಂಪಲು ತಿನ್ನೋಣ ಅಂತ ಅಶೋಕವನಕ್ಕೆ ಬರ್ತಾನೆ. ಆಗ ಅಶೋಕವನದಲ್ಲಿ ಒಂದು ಮರದ ಕೆಳಗಡೆ ಸೀತೆ ಕೂತಿರೋದನ್ನ ಅವನು ನೋಡ್ತಾನೆ. ಅವಳು ಮಾಸಿದ ಬಟ್ಟೆ, ಅಳ್ತಾ ಇರ್ತಾಳೆ, ಅವಳು ತುಂಬ ದುಃಖದಲ್ಲಿರ್ತಾಳೆ. ಆಗ ಅವನು ಗೆಸ್ ಮಾಡ್ತಾನೆ, ಓ ಇವರೇ ಇರಬೇಕು ಸೀತಾಮಾತೆ ಅಂತ ಹೇಳಿ ಅವನೇನು ಮಾಡ್ತಾನೆ, ತನ್ನ ಮಂತ್ರಶಕ್ತಿಯಿಂದ ಅಲ್ಲಿರ್ತಕ್ಕಂಥ ರಾಕ್ಷಸರನ್ನೆಲ್ಲರನ್ನು ಮೂರ್ಛೆಗೊಳಿಸ್ಬಿಡ್ತಾನೆ. ಆಮೇಲೆ ಏನು ಮಾಡ್ತಾನೆ, ಸೀತೆ ಹತ್ರ ಹೋಗಿ ಸೀತಾಮಾತೆ ನನ್ನ ಪ್ರಣಾಮಗಳು ಅಂತ ಹೇಳ್ತಾನೆ. ಆಗ ಸೀತೆ ತುಂಬ ಭಯ ಪಟ್ಕೊಬಿಡ್ತಾಳೆ. ಯಾಕೆ ಅಂದರೆ, ಅಯ್ಯೋ ಇವ್ರ ರಾಕ್ಷಸರದ್ದು ಏನು ಮಾಯಾ ಮಂತ್ರನಪ್ಪ ಗೊತ್ತಿಲ್ಲ, ಇವನು ಯಾರೋ ಗೊತ್ತಿಲ್ಲ, ಇವ್ರನ್ನ ನಂಬೋಕ್ಕಾಗಲ್ಲ ಅಂತ ಹೇಳಿದಾಗ ಹನುಮಂತ ಏನು ಮಾಡ್ತಾನೆ, ರಾಮ ಅವನಿಗೆ ಒಂದು ಮುದ್ರಿಕೆ ಉಂಗುರವನ್ನು ಕೊಟ್ಟಿರ್ತಾನೆ, ಅದನ್ನು ಕೊಡೋಕ್ಕೆ ಸೀತೆಗೆ, ಅದು ಅವರ ಎಂಗೇಜ್ಮೆಂಟ್ ರಿಂಗು. ಆಗ ಏನು ಮಾಡ್ತಾನೆ ಹನುಮಂತ, ಅದನ್ನು ಸೀತೆ ಕೈ ಕೊಟ್ಬಿಟ್ಟು ನಮಸ್ಕಾರ ಮಾಡ್ತಾ ಅವನು ಹಾಗೆ ಕತ್ಬಗ್ಸ್ ಹಾಗೆ ನಿಂತ್ಕೊಬಿಡ್ತಾನೆ, ಅವಳ ಮುಖ ಕೂಡ ಅವ್ನು ನೋಡೋಲ್ಲ. ಆಗ ಅವಳ ಉಂಗುರ ನೋಡಿ ಅವಳಿಗೆ ಗೊತ್ತಾಗುತ್ತೆ ರಾಮನೇ ಕೊಟ್ಟು ಕಳಿಸಿರೋದು. ಮತ್ತು ಇನ್ನೊಂದು, ಇಷ್ಟೊಂದು ವಿನಯವಾಗಿ ನಿಂತಿದ್ದಾನೆ ಅಂದರೆ ಇದು ಹನುಮಂತನೇ ಇರಬೇಕು ಅಂತ ಅವಳು ಒಪ್ಕೋತಾಳೆ. ಆಮೇಲಿಂದ ಏನು ಮಾಡ್ತಾಳೆ, ರಾಮ ಹೇಗಿದ್ದಾನೆ ಅಂತ ಕೇಳ್ತಾಳೆ. ಆಗ ಹನುಮಂತ ಏನು ಹೇಳ್ತಾನೆ, ಅಮ್ಮ ಸೀತಾಮಾತೆ ನಿಮ್ಮ ಯೋಚನೆಯಲ್ಲಿ ಇದ್ದಾರಮ್ಮ, ತುಂಬಾ ದುಃಖದಲ್ಲಿದ್ದಾರೆ ಅಂತ ಹೇಳಿದಾಗ ಅವಳು ಏನು ಹೇಳ್ತಾಳೆ, ಈಗ ರಾಮ ಲಂಕೆನ ದಾಟಿ ಬಂದು ಲಂಕಾದಹನ ಮಾಡಿ ಹೋದವನಿಗೆ ಸೀತೆನ ಕರ್ಕೊಂಡು ಹೋಗೋಷ್ಟು ಶಕ್ತಿನೇ ತುಂಬಾ ಇತ್ತು. ಆದರೆ ಸೀತೆ ಏನು ಹೇಳ್ತಾಳೆ, ರಾವಣ ಮಾಡಿರೋ ಕೆಲಸಕ್ಕೆ ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು, ಅವನ ಮೇಲೆ ಯುದ್ಧ ಮಾಡಿ ಅವನ ಸಂಹಾರ ಮಾಡಿನೇ ನನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳು ಅಂತ ಹೇಳಿ ಅವಳ ಹತ್ರ ಚೂಡಾಮಣಿ ಇರ್ತಾಳೆ, ಅಂದರೆ ನಾಗರ ಜಡೆ ಅಂತ ಇರ್ತಾರೆ, ಹಾಕೊಳ್ತಾಳೆ, ಅದನ್ನು ಹನುಮಂತಂಗೆ ಕೊಡ್ತಾಳೆ. ಆಮೇಲೆ ಇನ್ನೇನಾದರೂ ಕೊಡಬೇಕಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಬಳ್ಳಿ ಇರುತ್ತೆ, ಅದರಿಂದ ಒಂದು ಎಲೆನ ಕಿತ್ತು ಹನುಮಂತ ಕೈ ಕೊಡ್ತಾಳೆ. ಆಗ ಸೀತಾಮಾತೆ ಯಾವಾಗ ಎಲೆನ ಮುಟ್ತಾಳೆ ಆಗೇನಾಗುತ್ತೆ, ಅದಕ್ಕೊಂದು ಸುವಾಸನೆ ಬಂದ್ಬಿಡುತ್ತೆ, ಅಷ್ಟು ಪ್ರಜ್ವಲಿಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅಂದರೆ ಕಾಂತಿನೂ ಬಂದ್ಬಿಡುತ್ತೆ. ಆವಾಗ ಅದನ್ನು ಕೊಟ್ಬಿಟ್ಟು ಅವಳು ಹೇಳ್ತಾಳೆ, ರಾಮನೇ ಬರಬೇಕು ಯುದ್ಧ ಮಾಡಬೇಕು ಅಂತಂದಾಗ. ಆಗ ಅವನೇನು ಹೇಳ್ತಾನೆ ಹನುಮಂತ, ಅಮ್ಮ ನೀವು ಹೆದರಬೇಡಿ ಅಮ್ಮ, ಶ್ರೀರಾಮ ಜಯಮ್ ಅಂತ ಹೇಳ್ತಾನೆ.
ಅಂದರೆ ನಾವೀಗ ತಿಳ್ಕೊಬೇಕಾಗಿರತಕ್ಕಂಥ ವಿಷಯ ಇಲ್ಲೇ ಬಂತು. ಏನಂದರೆ ಶ್ರೀರಾಮ ಅಂತ ಬರೀತಿದ್ದವ್ರು ಇನ್ಮೇಲಿಂದ ನಾವು ಶ್ರೀರಾಮ ಜಯಮ್ ಅಂತ ಬರೆಯೋಣ. ಮತ್ತು ಅದನ್ನು ಮುಂದಕ್ಕೆ ಹೇಳ್ತೀನಿ, ಹಿಂಗೆ ಕತೆ ಕಂಟಿನ್ಯೂ ಆದಮೇಲೆ. ಆಮೇಲಿಂದ ರಾಮನಿಗೆ ಇದು ಚೂಡಾಮಣಿನ ಅವನು ತಲುಪಿಸ್ತಾನೆ. ಆ ಚೂಡಾಮಣಿ ಜೊತೆ ಹನುಮಂತ ಏನು ಮಾಡ್ತಾನೆ, ಅಮ್ಮ ಕೊಟ್ಟಿದ್ರ ಎಲೆ ಅದನ್ನು ಕೂಡ ಅವನ ಕೈಗೆ ಇಡ್ತಾಳೆ. ಆಗ ಅದು ತುಂಬ ಕಾಂತಿಯುತವಾಗಿ ಆಗ್ಬಿಡ್ತಾ ಎಲೆ. ಆಗ ಅವನು ಅದನ್ನು ಹಾಗೆ ಹಿಂಗೆ ಎದೆಗೆ ಹೊತ್ಕೊಳ್ತಾನೆ, ಸೀತಾ ಅಂತ ಅವನು ಎದೆಗೆ ಹೊತ್ಕೊಳ್ತಾನೆ. ಅಷ್ಟು ಒಂದು ದುಃಖದಲ್ಲಿರ್ತಾನೆ ಅವನು. ಆಗ ರಾವಣನಿಗೂ ಅವನಿಗೆ ಯುದ್ಧ ಆಗುತ್ತೆ, ಎಲ್ಲ ಆಗುತ್ತೆ, ಗೆಲ್ತಾನೆ, ರಾಮ ಗೆಲ್ತಾನೆ. ಆಗ ಅವರಿಬ್ಬರು ರಾಮ ಮತ್ತು ಸೀತೆ ಮೀಟ್ ಆದಾಗ ಆ ಎಲೆನ ಅವನು ವಾಪಸ್ ಕೊಡ್ತಾನೆ ಸೀತೆಗೆ. ಸೊ ಈ ಕಥೆಯಿಂದ ನಮ್ಗೆ ಏನು ತಿಳಿಯುತ್ತೆ ಅಂತಂದರೆ, ಒಂದು ಶ್ರೀರಾಮ ಅಂತ ಬರಿತಿದ್ದೀವಿ, ಶ್ರೀರಾಮ ಜಯಮ್ ಅಂತ ಬರಿಬೇಕು. ಯಾಕೆ ಅಂದರೆ ನಮ್ಮ ಕಷ್ಟಗಳಿಗೆ ರಾಮನೇ ಖುದ್ದಾಗಿ ಬಂದು ಸ್ಪಂದಿಸ್ತಾನೆ, ಮತ್ತು ನಮ್ಮ ಕಷ್ಟಗಳಿಗೆ ಒಂದು ಜಯನ ಕೊಡ್ತಾನೆ ಅಂತ. ಸೀತೆ ವಿಳ್ಯೆದೆಲೆನ ಹನುಮಂತನ ಕೈ ಕೊಡ್ತಾನೆ, ಹನುಮಂತನ ತಗೊಂಡೋ ರಾಮನ ಕೊಡ್ತಾನೆ. ಸೊ ಅದರಿಂದ ನಾವು ವಿಳ್ಯೆದೆಲೆ ಹಾರನ ಹನುಮಂತಂಗೆ ಅರ್ಪಿಸ್ದಾಗ ಅವನೇನು ಮಾಡ್ತಾನೆ, ಅದನ್ನು ತಗೊಂಡೋಗಿ ರಾಮನಿಗೆ ಕೊಡ್ತಾನೆ. ರಾಮ ನಮ್ಮ ಕೆಲಸಕ್ಕೆ ತಾನೇ ಬಂದು ಖುದ್ದಾಗಿ ನಿಂತು ನಮ್ಮ ಎಷ್ಟೇ ಕಷ್ಟಗಳಿದ್ರೂ ಅವನು ಯುದ್ಧ ಮಾಡಿನೇ ಗೆಲ್ತಾನೆ. ಅವನೊಬ್ಬ ವೀರ, ಅದರಿಂದ ನಮ್ಮ ಕಷ್ಟಗಳಿಗೆ ಅವನು ಸ್ಪಂದಿಸ್ತಾನೆ, ನಮ್ಮ ಕಷ್ಟಗಳಿಗೆ ಜಯನ ಕೊಡ್ತಾನೆ. ಅದಕ್ಕೆ ರಾಮನಿಗೆ ವಿಳ್ಯೆದೆಲೆ ಅಂದರೆ ತುಂಬ ಇಷ್ಟ. ನಿಮಗೆ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಈ ಎರಡು ಚಿಕ್ಕ ವಿಷಯಗಳು ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ.